ಹಸಿರು ಮಡಿಲಲಿ ಅರಳಿದ ಸುಮವು ನಮ್ಮೂರು, ಬೆಳ್ಳಿ ಚುಕ್ಕೆಯಂತೆ ಹೊಳೆಯುವ ಚೆಂದದ ಹಳ್ಳಿ ನಮ್ಮೂರು. ವಿಜಯಪುರದ ಮಣ್ಣಿನ ಊರು ಈ ಎಂಬತ್ನಾಳವು, ಪ್ರೀತಿ ಮಮತೆಯ ಅಚ್ಚಿನ ಗೂಡು ನಮ್ಮೂರಿದು. ಮುಂಜಾನೆ ಎದ್ದರೆ ಸಾಕು ಹಕ್ಕಿಗಳ ಚಿಲಿಪಿಲಿಗಾನ, ಬೆವರು ಸುರಿಸಿ ದುಡಿಯುವ ರೈತರೇ ಇಲ್ಲಿನ ಪ್ರಾಣ. ಕೆರೆ ಬದಿಯ ತಂಗಾಳಿ ಬೀಸಲು ಮೈಮನ ತಣಿಯುವುದು, ನಮ್ಮೂರ ದೇವಸ್ಥಾನದ ಗಂಟೆ ಧ್ವನಿ ಭಕ್ತಿ ತುಂಬುವುದು. ಬೀದಿ ಬೀದಿಯಳಿ ಹರಡಿದೆ ಇಲ್ಲಿ ಮಧುರ ಬಾಂಧವ್ಯ, ಸರಳ ಸಜ್ಜನಿಕೆ ಜನರ ಒಕ್ಕೂಟವೇ ಒಂದು ಕಾವ್ಯ. ಹಬ್ಬ ಹರಿದಿನ ಬಂದಾಗ ಸಂಭ್ರಮಕ್ಕೆ ಕೊನೆ ಇಲ್ಲ, ನಮ್ಮೂರ ಗೆಳೆಯರ ಬಳಗಕ್ಕೆ ಜಗದಲ್ಲಿ ಸಾಟಿ ಇಲ್ಲ. ಹೆತ್ತ ತಾಯಿಯಂತೆ ಪೊರೆಯುವ ಪವಿತ್ರ ಮಣ್ಣಿದು, ಬೆಳೆದು ಬೆಳಗಿಪ ದೀಪದ ಪುಣ್ಯ ಭೂಮಿದು. ಎಲ್ಲೇ ಇರಲಿ ಹೇಗೆ ಇರಲಿ ಮರೆಯಲಾಗದು ನಾಮ, ಹೆಮ್ಮೆಯಿಂದ ಹೇಳುವೆ ಮಮ್ಮದು ಎಂಬತ್ನಾಳ ಗ್ರಾಮ. ಬಸವಲಿಂಗನ ಕೃಪೆಯೂ ಇರಲು ಊರೇ ಸುಂದರ ಕಾಶಿ. ಗೌರಿ ಶಂಕರನ ನಾಮವು ಸಾಕು ಹೋಗಲಿ ಮನ ಕ್ಲೇಶ, ಮಠಮಾನ್ಯಗಳ ಆಶೀರ್ವಾದದಲ್ಲಿ ಬೆಳಗಲಿ ನಮ್ಮೂರು. ಭಕ್ತಿ ಭಾವದ ದಾರಿಯ ತೋರುವ ದಿವ್ಯ ಕ್ಷೇತ್ರವಿದು. ವಿಜಯಪುರ ಜಿಲ್ಲೆಯ ವಿಜಯದ ಪತಾಕೆ ನಮ್ಮೂರು, ಭಕ್ತಿ ಮಮತೆಯ ಸಾರುವ ಪವಿತ್ರ ಗ್ರಾಮ ನಮ್ಮೂರು. ಬಸವಲಿಂಗನ ನೆರಳಲಿ ಬೆಳಗುಲೆ ಎಂಬತ್ನಾಳಲಿದು, ಧರ್ಮ ದೈವದ ದಾರಿಯ ತೋರುವ ದಿವ್ಯಧಾಮವಿದು. ಶ್ರೀ ಬಸವಲಿಂಗೇಶ್ವರವಾನಂಬ ಗೌರಿ ಶಂಕರನ ಸತಿಥಿ, ಕಷ್ಟಕಾರ ಪರುಣ್ಯ ನೀಗಿಸುವ ದೇವ ಕರುಣೆಯಾದಿ. ಬಸವಲಿಂಗೇಶ್ವರನ ಪಾದದ ಹಣೆಗಿರಲು ಹರುಷ, ಜಾತ್ರೆ ಸಂಭ್ರಮ ತರುವುದು ಊರಿಗೆಲ್ಲ ಪ್ರತಿ ವರ್ಷ. ಶಿವಶಕ್ತಿಯ ಸಂಗಮ ನಮ್ಮ ಗೌರಿ ಶಂಕರನ ಸನ್ನಿಧಿ, ಕೈ ಮುದಿಗೂ ಬೇಡಲು ಹರಿಸುವನು ಸುಖ ಶಾಂತಿಯ ನಿಧಿ. ಗುಡಿ ಗೋಪುರಗಳ ಕಳಸವು ಮಿನುಗಲೂರೆ ಸುಂದರ, ನಮ್ಮೂರ ಕೀರ್ತಿ ಬೆಳಗಲಿ ಲೋಕದಿ ಎದೆಯಲಿ ಮುದದ.